ಗಾದೆಗಳು ವೇದಗಳಿಗೆ ಸಮ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದೆಂಬ ಹಿರಿಯರ ಮಾತು. ಕುಂಡೆ ಮೇಲೆ ಬಡಿದರೆ ದವಡೆ ಹಾಲು ಉದುರೆತೆ, ಕುಂದಿದವನಾದರೂ ಮಂದನಾಗಿರಬಾರದು. ಕುಂಬಳಕಾಯಿ ಕಳ್ಳ ಅಂದರೆ ಭುಜ ಮುಟ್ಟಿ ನೋಡಿದ ಹಾಗೆ, ಕುಂಬಾರಗೆ ವರ್ಷ ದೊಣ್ಣೆಗೆ ನಿಮಿಷ. ಕೆಂಡಕ್ಕೆ ಇರುವೆ ಮುತ್ತಿತ್ತೆ, ಕೊಂಕಣ ಸುತ್ತಿ ಮೈಲಾರಕ್ಕೆ ಹೋದ ಹಾಗೆ. ಕೊಂಡ ಹಾಗೆ ಮಾರಿದರೆ ಉಂಡ ಊಟಕ್ಕೆ ಮಾರ್ಗವೇನು? ಕೊಂದ ಪಾಪ ತಿಂದು ಪರಿಹಾರ. ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಗುಡ್ಡ ತೋಡಿದನು ಅಂತೆ. ಗತಿಯಿಲ್ಲದವಗೆ ಮತಿ ಇಲ್ಲ. ಗದ್ದೆಗೆ ಬಿಟ್ಟ ನೀರು, ಪರರಿಗೆ ಕೊಟ್ಟ ಮಾತು, ಬೆನ್ನಿಗೆ ಕೊಟ್ಟ ಪೆಟ್ಟು ಹಿಂದಕ್ಕೆ ಬಾರದು. ಪಾಪಕ್ಕೆ ಹೆಂಡತಿ, ಪುಣ್ಯಕ್ಕೆ ತಾಯಿ. ಗಾಣಿಗನ ಮನೆಯ ಎತ್ತ ಒಯ್ಯಬೇಡ, ಪೂಜಾರಿ ಮನೆಯ ಹೆಣ್ಣು ಒಯ್ಯಬೇಡ. ಗಾಣಿಗನ ಸ್ನೇಹಕ್ಕಿಂತ ಗಂಧದ ಉಡಿಯುವವನ ಗುದ್ದಾಟ ಲೇಸು. ಗಾಣಿಗಿತ್ತೆ ಅಯ್ಯೋ ಅಂದರೆ ನೆತ್ತಿ ತಣ್ಣಗಾದೀತೆ. ಗಾದೆ ವೇದಕ್ಕೆ ತಲೆದಿಂಬು. ಗಾಳಿಯಿಂದ ಧೂಳು ಆರಿದರೆ ಕೋಳಿ ಹೊಟ್ಟೆ ತುಂಬಿತೆ. ಗಾಳಿ ಬಂದಾಗ ತೂರಿಕೊಳ್ಳಬೇಕು. ಗಾಳಿಯನ್ನಾದರೂ ಅಡಗಿಸಬಹುದು, ಗಯ್ಯಾಳಿ ಬಾಯನ್ನು ಅಡಗಿಸಿಕೊಡದು. ಗಿಡವಾಗಿ ಬಗ್ಗದ್ದು ಮರವಾದ ಮೇಲೆ ಬಾಗಿದೆ. ಗಿಡ ಸುಳ್ಳಾದರೆ ಬಂಗಿ ತಿಂದು ನೋಡು, ಜ್ಯೋತಿಷ್ಯ ಸುಳ್ಳಾದರೆ ಗ್ರಹಣ ನೋಡು. ಗಿಳಿಯ ಸಾಕಿ ಬೆಕ್ಕಿಗೆ ಕೊಟ್ಟ ಹಾಗೆ. ಗುಟ್ಟು ಬಹಿರಂಗವಾದ ಮೇಲೆ ಬಹಿಷ್ಕಾರವಾದರೇನು, ಪ್ರಾಯಶ್ಚಿತ್ತವಾದರೇನು? ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವೇ? ಗುರುವಿಗೆ ಇರುವೆ ಕಚ್ಚುವುದೇ? ಗುರುವಿಲ್ಲದ ಮಠವಿಲ್ಲ, ಹಿರಿಯರಿಲ್ಲದ ಮನೆಯಿಲ್ಲ. ಗುರುವಿನಂಥ ಶಿಷ್ಯ, ತಂದೆಯಂಥ ಮಗ. ಗೂಳಿ ಬಿದ್ದರೆ ಆಳಿಗೊಂದು ಕಲ್ಲು. ಪಾಪಿ ಗಳಿಸಿದ್ದು ಪರರ ಪಾಲು. ಗೇಣಿಗೆ ಗೆಣಸು ಬೇಡ, ಹುಣಸೆಗೆ ಹುಳ ಬೇಡ. ಗೆದ್ದರೆ ಕೈಕಾಲು, ಸೋತರೆ ಕಿವಿ ಮೂಗು. ಗೆದ್ದರೆ ಆಡುವುದಕ್ಕೆ ಬಂದಿದ್ದೇವೆ, ಸೋತರೆ ನೋಡುವುದಕ್ಕೆ ಬಂದಿದ್ದೇವೆ ಎಂಬಂತೆ. ಗೇಣುದ್ದ ತಪ್ಪಿದರೆ ಮಾರುದ್ದ ತಪ್ಪುವುದು. ಗೋಡೆ ಇದ್ದರೆ ಚಿತ್ರ ಬರೆಯಬಹುದು. ಗೋಡೆ ಆರುವವ ಬೇಲಿ ಆರೆನೆ. ಗಂಗೆಗೆ ಹೋದರೂ ತಂಬಿಗೆ ಮೇಲೆ ಜ್ಞಾನ. ಗಂಡಸು ಕೂತು ಕೆಟ್ಟ, ಹೆಂಗಸು ತಿರುಗಿ ಕೆಟ್ಟಳು. ಗಂಡ ಪಟ್ಟಿ ಸೀರೆ ತರುತ್ತಾನೆಂದು ಇದ್ದ ಸೀರೆ ಸುಟ್ಟಳು. ಗಂಡನ ಮದುವೆಯಾದರೂ ಗಂಜಿ ಬರ ತಪ್ಪದು. ಗಂಡ ಸತ್ತ ಮೇಲೆ ಮುಂಡೆಗೆ ಬುದ್ಧಿ ಬಂತು. ಗಂಡನಿಗೆ ಬೇಡವಾದರೆ ಗುಂಡು ಕಲ್ಲಿಗೂ ಬೇಡ. ಪರಮೇಶ್ವರನಾದರೂ ಸ್ಮಶಾನ ತಪ್ಪಲಿಲ್ಲ. ಗಂಡ ಹೆಂಡರ ಜಗಳದಲ್ಲಿ ಕೂಸು ನುಗ್ಗಾಯಿತು. ಗೊಂಬೆಗೆ ಕೈ ಮುಗಿದರೂ ನಂಬಿಕೆ ಇರಬೇಕು. ಚಪ್ಪರಕ್ಕೆ ಗತಿಯಿಲ್ಲದವ ಉಪ್ಪರೆಗೇನು ಅಪೇಕ್ಷಿಸಿದ. ಚಳಿಗೆಲ್ಲದ ಕಂಬಳಿ ಮಳೆ ಮೇಲೆ ಬಿದ್ದರೆ ಮುಳ್ಳಿನ ಮೇಲೆ ಬಿದ್ದರೇನು. ಚಿಕ್ಕ ಮಡಿಕೆ ಚೊಕ್ಕ ಭೋಜನ. ಚಿಕ್ಕ ಮೀನು ಬಂದು ದೊಡ್ಡ ಮಾನ ನುಂಗಿತಂತೆ. ಚಿನ್ನದ ಚೂರಿ ಎಂದು ಕುತ್ತಿಗೆ ಕೊಯ್ಯಿಸಿಕೊಳ್ಳಬಹುದೇ? ಚಿನ್ನಕ್ಕೂ ಕಬ್ಬಿಣಕ್ಕೂ ಹೆಚ್ಚು ಕಡಿಮೆ ಇಲ್ಲವೇ? ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.